ನಮಸ್ಕಾರ, ಸುದ್ದಿ ಸಮಯಕ್ಕೆ ಸ್ವಾಗತ. ಇದು ಲೋಕಲ್ ಎಕ್ಸ್ಪ್ರೆಸ್, ನಾನು ರಬಿಕಾ ಸುಮಂತ್. ಇದೀಗ ಮುಖ್ಯಾಂಶಗಳು. ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ 120ನೇ ಜನ್ಮ ವರ್ಷಾಚರಣೆ ಅಂಗವಾಗಿ ವಿಶೇಷಾಂಕಗಳ ಬಿಡುಗಡೆ. ಬೀದರ್ನಲ್ಲಿ ಏಕತಾ ಸಂಸ್ಥೆ ಹಾಗೂ ವಿವಿಧ ಸಂಸ್ಥೆಗಳ ಸಹಯೋಗದೊಂದಿಗೆ ಸ್ವಚ್ಛತಾ ಅಭಿಯಾನ ಕಾರ್ಯಕ್ರಮ. ಬಿಜೆಪಿ ನಗರ ಘಟಕದಿಂದ ಗಾಂಧೀಜಿಯ 150ನೇ ಜಯಂತ್ಯುತ್ಸವ ನಿಮಿತ್ತ ಸ್ವಚ್ಛತಾ ಅಭಿಯಾನ. ಜನಸೇವಾ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯಲ್ಲಿ ಗಾಂಧೀಜಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಜಯಂತಿ ಆಚರಣೆ. ಗಾಂಧಿ ಜಯಂತಿ ನಿಮಿತ್ತ ಗುರುನಾನಕ್ ಸ್ವತಂತ್ರ ಪಿಯು ಕಾಲೇಜ್ ವಿದ್ಯಾರ್ಥಿಗಳಿಂದ ನಗರದಲ್ಲಿ ಸ್ವಚ್ಛತಾ ಜಾಗೃತಿ ರ್ಯಾಲಿ. ಮೌಂಟ್ ಅಬೂದ ಅಂತಾರಾಷ್ಟ್ರೀಯ ಪತ್ರಕರ್ತರ ಸಮ್ಮೇಳನದಲ್ಲಿ ಪಾಲ್ಗೊಂಡವರಿಗೆ ಪ್ರಮಾಣ ಪತ್ರ ವಿತರಣೆ. ವಾರ್ತೆಯ ವಿವರ. ಜಿಲ್ಲಾಡಳಿತ, ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಇವರ ಸಂಯುಕ್ತಾಶ್ರಯದಲ್ಲಿ ಬೀದರ್ ನಗರದ ಜಿಲ್ಲಾ ರಂಗಮಂದಿರದಲ್ಲಿ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ 150ನೇ ಜನ್ಮದಿನಾಚರಣೆಯ ಅಂಗವಾಗಿ ಗಾಂಧೀಜಿಯವರ ಅಪರೂಪದ ಛಾಯಾಚಿತ್ರ ಪ್ರದರ್ಶನ, ಸಾಕ್ಷ್ಯಚಿತ್ರ, ಉಪನ್ಯಾಸ, ಸಂಗೀತ, ನೃತ್ಯ, ನಮನ, ಗಾಂಧೀಜಿ ವಿಶೇಷಾಂಕಗಳ ಬಿಡುಗಡೆ ಕಾರ್ಯಕ್ರಮವನ್ನು ಜಿಲ್ಲಾ ಉಸ್ತುವಾರಿ ಸಚಿವರಾದ ಬಂಡೆಪ್ಪ ಕಾಶಂಪುರಿಯವರು ಬಾಪೂಜಿ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿ ಮಾತನಾಡುತ್ತಾ, ಗಾಂಧೀಜಿಯವರ ತತ್ವಾದರ್ಶಗಳಲ್ಲಿ ನಡೆದರೆ ದೇಶದಲ್ಲಿ ಜಗಳವೇ ಇರಲ್ಲ, ಎಲ್ಲರೂ ಶಾಂತಿ ಹಾಗೂ ನೆಮ್ಮದಿಯಿಂದ ಜೀವನ ನಡೆಸುತ್ತಾರೆ ಎಂದು ತಿಳಿಸಿದರು. ಜಿಲ್ಲಾಡಳಿತ, ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಇವರ ಸಂಯುಕ್ತಾಶ್ರಯದಲ್ಲಿ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ 150ನೇ ಜನ್ಮ ವರ್ಷಾಚರಣೆಯ ಅಂಗವಾಗಿ ಬೀದರ್ ನಗರದ ಜಿಲ್ಲಾ ರಂಗಮಂದಿರದಲ್ಲಿ ನಡೆದ ಗಾಂಧೀಜಿಯವರ ಅಪರೂಪದ ಛಾಯಾಚಿತ್ರ ಪ್ರದರ್ಶನ, ಸಾಕ್ಷ್ಯಚಿತ್ರ, ಉಪನ್ಯಾಸ, ಸಂಗೀತ, ನೃತ್ಯ, ನಮನ, ಗಾಂಧೀಜಿ ವಿಶೇಷಾಂಕಗಳ ಬಿಡುಗಡೆ ಸಮಾರಂಭವನ್ನು ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿದ ಜಿಲ್ಲಾ ಉಸ್ತುವಾರಿ ಸಚಿವರಾದ ಬಂಡೆಪ್ಪ ಕಾಶಂಪುರಿ ಅವರು ಮಾತನಾಡಿದರು. 21ನೇ ಶತಮಾನದಲ್ಲಿ ಮಹಾತ್ಮ ಗಾಂಧೀಜಿಯವರು ಹಾಕಿಕೊಟ್ಟ ಮಾರ್ಗದರ್ಶನ ಮತ್ತು ತತ್ವಗಳಲ್ಲಿ ಅಹಿಂಸಾ ಮಾರ್ಗದಲ್ಲಿ ನಡೆದರೆ ವಿಶ್ವದಲ್ಲಿ ಶಾಂತಿ ನೆಲೆಸುತ್ತದೆ. ಗಾಂಧಿಗಿರಿ ಕುರಿತು ಅನೇಕ ಸಿನಿಮಾಗಳು ಕೂಡ ಬಂದಿವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷೆ ಭಾರತ್ ಬಾಯಿ ಮಲ್ಲಿನಾ ಶೇರಿಕಾರ್ ಅವರು ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ ಹೊರತಂದಿರುವ ಮಹಾತ್ಮ ಗಾಂಧೀಜಿಯವರ ವಿಶೇಷಾಂಕಗಳ ಬಿಡುಗಡೆಯನ್ನು ಮಾಡಿದರು. ಕಲಬುರಗಿಯ ಹಿರಿಯ ಸಾಹಿತಿ ಪ್ರೊಫೆಸರ್ ಕಾಶಿನಾಥ್ ಅಂಬಳ್ಕೆ ಅವರು ಅತಿಥಿ ಉಪನ್ಯಾಸವನ್ನು ನೀಡಿದರು. ಈ ಕಾರ್ಯಕ್ರಮದಲ್ಲಿ ಬೀದರ್ ಜಿಲ್ಲಾಧಿಕಾರಿ ಡಾಕ್ಟರ್ ಎಚ್ ಆರ್ ಮಹಾದೇವ್, ಬೀದರ್ ಉಪವಿಭಾಗದ ಸಹಾಯಕ ಆಯುಕ್ತರಾದ ಶಿವಕುಮಾರ್ ಶೀಲವಂತ್, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಮಹಾಂತೇಶ್ ಬೀಳಗಿ, ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆಯ ಪ್ರಭಾರಿ ಸಹಾಯಕ ನಿರ್ದೇಶಕ ಗವಿಸಿದ್ದಪ್ಪ ಹೊಸಮನಿ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಪ್ರಭಾರಿ ಸಹಾಯಕ ನಿರ್ದೇಶಕರಾದ ರಾಜಶೇಖರ್ ವಡಕಿ ಮುಂತಾದವರು ವೇದಿಕೆಯ ಮೇಲೆ ಇದ್ದರು. ಈ ಕಾರ್ಯಕ್ರಮದಲ್ಲಿ ಬೀದರ್ ಜಿಲ್ಲೆಯ ವಿವಿಧ ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳು, ಗಾಂಧೀಜಿಯ ಅನುಯಾಯಿಗಳು, ಮಹಿಳೆಯರು, ಮಕ್ಕಳು, ಯುವಕರು ಪಾಲ್ಗೊಂಡಿದ್ದರು. ಬಂಧುಗಳೇ, ರಾಷ್ಟ್ರಪಿತ ಫಾದರ್ ಆಫ್ ದಿ ನೇಷನ್ ಮಹಾತ್ಮ ಗಾಂಧಿ, ಇವತ್ತು ಅವರು ಬಗ್ಗೆ ನಾವು ಎಷ್ಟು ಹೇಳಿದ್ರು ಕಮ್ಮಿ ಇದೆ. ಯಾಕಂದರೆ ಈ 21ನೇ ಶತಮಾನದಲ್ಲಿ ಅವರು ಕೆಲವು ಚೀಸ್ಗಳು ಬಿಟ್ಟೋಗಿದಂತ ನಮ್ಮ ಜೀವನ ಅಳವಡಿಸ್ಕೊಂಡಿದ್ರೆ ನನಗನ್ಸಿದಂತೆ ಜಗಳ ಇರಲ್ಲ, ಇನ್ನೊಂದಿರಲ್ಲ, ಇನ್ನೊಂದಿರಲ್ಲ. ಆದ್ರೆ ನಾವು ಹಿಂದಿಯಿಂದ ನಾವು ಮೆಲುಕು ಹಾಕಿದ್ರೆ ಇವತ್ತು ಅವ್ರದೆಲ್ಲ ಚಿತ್ರಗಳು ನಾವು ನೋಡ್ತಾ ಇದ್ದೇವೆ. ಅವರು ಬಾಲ್ಯದಲ್ಲಿದ್ದು ಬ್ಯಾರಿಸ್ಟರ್ ಆಗಿದ್ದು, ಇವನ್ ಫಸ್ಟ್ ಸೌತ್ ಆಫ್ರಿಕಾದಾಗ ಹೋಗಿ ಅಲ್ಲಿ ಆಂದೋಲನ ಮಾಡಿ ಅಲ್ಲಿನ ಜನರ ಜೊತೆಲಿ ಬೆರೆತು ನಾನು ಇಲ್ಲಿ ಯಾಕಿರಪ್ಪ, ನಾನು ಹಿಂದೂಸ್ತಾನಕ್ಕೆ ಹೋಗ್ಬೇಕು ಎಂಬ ನಿಟ್ಟಿನಲ್ಲಿ ಅವರು ನಮ್ಮ ಕಡೆ ಬಂದು ಇವತ್ತ ತಮ್ಮದೇ ಆದಂಥ ಶೈಲಿಯಲ್ಲಿ ಇವತ್ತು ಭಾರತನಲ್ಲೇನು ಬ್ರಿಟಿಷರು ಕಬ್ಜಾ ಮಾಡ್ಕೊಂಡು ಕುಂತಿದ್ರು ಅಂತ ಇದರಲ್ಲಿ ನಮ್ಮ ನಾಡಿನ ಎಲ್ಲ ಪ್ರತಿಷ್ಠಿತ ಗಣ್ಯಮಾನ್ಯ ವ್ಯಕ್ತಿಗಳಿಗೆ ಒಗ್ಗೂಡಿಸಿ ಇಡೀ ಭಾರತ ದೇಶದಂಥ ಒಂದು ಸಂದೇಶ ಕೊಟ್ಟು ಅಹಿಂಸಾ ಮಾರ್ಗದಲ್ಲಿ ಯಾವುದು ಬಡಗಿ ಇಲ್ಲ, ಇನ್ನೊಂದಿಲ್ಲ, ಇನ್ನೊಂದಿಲ್ಲ, ಸತ್ಯಾಗ್ರಹ ಮಾರ್ಗದಲ್ಲಿ ಇವತ್ತು ಕ್ವಿಟ್ ಇಂಡಿಯಾ ಚಳವಳಿ ಮುಖಾಂತರ ಚಾಲನೆ ಮಾಡಿ ಇವತ್ತು ನಮ್ಮ ಭಾರತ ದೇಶ ಸ್ವತಂತ್ರ ಅಡಿಯಲ್ಲಿ ಹೋಗಿ ಸ್ವತಂತ್ರ ಸಿಕ್ಕಿದ ಅಂತ ಒಂದು ಘಟನೆಗಳು ನೋಡಿದ್ರೆ ಇವತ್ತು ನಮ್ಮ ಬಾಪು ಅವರಿಗೆ ಬಹಳ ನಮನದಿಂದ ನೆನೆಸ್ಕೋಬೇಕಾಗುತ್ತೆ. ಒಂದು
ಮಹಾತ್ಮ ಗಾಂಧೀಜಿಯವರ 150ನೇ ಜಯಂತಿ ಅಂಗವಾಗಿ ಏಕತಾ ಸಂಸ್ಥೆಯ ಆಶ್ರಯದಲ್ಲಿ ವಿವಿಧ ಸಂಘ ಸಂಸ್ಥೆಗಳ ಸಹಯೋಗದಲ್ಲಿ ಬೀದರ್ ನಗರಸಭೆಯ ವಾರ್ಡ್ ಸಂಖ್ಯೆ 29ರಲ್ಲಿ ಸ್ವಚ್ಛತಾ ಅಭಿಯಾನ ಹಾಗೂ ಸ್ವಚ್ಛತೆಯ ಬಗ್ಗೆ ರಂಗೋಲಿ ಸ್ಪರ್ಧೆ ಏರ್ಪಡಿಸಲಾಗಿತ್ತು. ಕೈಲಾಸ್ ನಗರದ ರೇವಪ್ಪಯ್ಯ ಮಂದಿರದಲ್ಲಿ ಈ ಕಾರ್ಯಕ್ರಮದಲ್ಲಿ ಏಕತಾ ಸಂಸ್ಥೆಯ ರವಿಸ್ವಾಮಿಯವರು ಮಾತನಾಡಿ, ಏಕತಾ ಸಂಸ್ಥೆ ಪ್ರತಿ ತಿಂಗಳ 25ಕ್ಕೆ ಸ್ವಚ್ಛತಾ ಅಭಿಯಾನ ನಡೆಸುತ್ತದೆ. ಗಾಂಧಿ ಜಯಂತಿಯ ಅಂಗವಾಗಿ ಹಿಂದೂ ಬ್ರಿಗೇಡ್ನ ರವಿ, ಭಗತ್ ಸಿಂಗ್ ಬ್ರಿಗೇಡ್ನ ಸಂತೋಷ್ ಪಾಟೀಲ್ ಮತ್ತು ದತ್ತಾತ್ರಿ ಪಾಟೀಲ್ ಅವರು ಸೇರಿದಂತೆ ತಂಡದ ಸಹಯೋಗದಲ್ಲಿ ವಾರ್ಡ್ ಸಂಖ್ಯೆ 29ರ ಪ್ರತಿಯೊಂದು ಓಣಿಯಲ್ಲಿ ಸ್ವಚ್ಛತೆ ಕಾರ್ಯ ಮಾಡಲಾಯಿತು. ಇದರಲ್ಲಿ ಓಣಿಯ ಜನರ ಸಹಭಾಗಿತ್ವದಿಂದ ಬಡಾವಣೆ, ಓಣಿ ಸೇರಿದಂತೆ ಮುಂತಾದೆಡೆಯಲ್ಲಿ ಸ್ವಚ್ಛತೆಯನ್ನ ಮಾಡಲಾಗಿದೆ ಎಂದು ಮಾತನಾಡಿದರು. ಬೀದರ್ ನಗರಸಭೆಯ 29ನೇ ವಾರ್ಡ್ ಸಂಖ್ಯೆ ಸದಸ್ಯರಾದ ರಾಜರಾಮ್ ಚಿಟ್ಟ ಅವರು ಮಾತನಾಡಿದರು. ಏಕತಾ ಸಂಸ್ಥೆ ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಸಹಯೋಗದಲ್ಲಿ ಗಾಂಧೀಜಿಯ ಜಯಂತಿಯ ಅಂಗವಾಗಿ ಸ್ವಚ್ಛತಾ ಅಭಿಯಾನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ರಂಗೋಲಿ ಸ್ಪರ್ಧೆಯಲ್ಲಿ ಕೈಲಾಸ್ ನಗರದ ಸುಮಾರು 310 ಮನೆಗಳ ಮುಂದೆ ರಂಗೋಲಿಯನ್ನು ಹಾಕಿ ವಿಶೇಷ ಮರುಕು ತಂದಿದ್ದಾರೆ. ಬೇಟಿ ಬಚಾವೋ ಬೇಟಿ ಪಡಾವೋ ಸ್ವಚ್ಛತಾ ಇಂಡಿಯಾ ಸ್ಲೋಗನ್ಗಳನ್ನು ಹಾಗೂ ಗಾಂಧೀಜಿ ಮೋದಿಜಿಯವರ ಚಿತ್ರಗಳನ್ನು ರಂಗೋಲಿಯಲ್ಲಿ ರಾರಾಜಿಸುತ್ತಿದ್ದವು. ಈ ಸ್ಪರ್ಧೆಯಲ್ಲಿ ಭಾಗವಹಿಸಿದ 3 ಮಹಿಳೆಯರಿಗೆ ಪ್ರಥಮ, ದ್ವಿತೀಯ ಮತ್ತು ತೃತೀಯ ಬಹುಮಾನ ಕೂಡ ನೀಡಲಾಗುತ್ತಿದೆ ಎಂದು ಹೇಳಿದರು. ಗಾಂಧಿ ಜಯಂತಿಯ ಹುಟ್ಟುಹಬ್ಬದ ದಿವಸ ಇವತ್ತು ವಾರ್ಡ್ ನಂಬರ್ 29ನೇ ವಾರ್ಡ್ನಲ್ಲಿ ಸ್ವಚ್ಛತೆ ಕಾರ್ಯಕ್ರಮ ಹಾಗೂ ರಂಗೋಲಿ ಸ್ಪರ್ಧೆ ಇಡಲಾಗಿದೆ. ಸ್ವಚ್ಛತೆ ಕಾರ್ಯಕ್ರಮಕ್ಕೆ ನಮಗೆ ಸಹಕರಿಸಿದ ಏಕತಾ ಟೀಮ್ ಅವರು, ರೋಟ್ರಿ ಕ್ಲಬ್ನವರು, ಅದೇ ರೀತಿ ಎಲ್ಲ ಯುವಕರು ಮತ್ತು ಬೇರೆ ಬೇರೆ ಸಂಸ್ಥೆನವರು ಈ ವಾರ್ಡನ್ನು ಭಾಳ ಸ್ವಚ್ಛವಾಗಿ ಮಾಡಿದ್ದಾರೆ. ಅವರಿಗೆ ನಾನು ಧನ್ಯವಾದಗಳನ್ನು ವಾರ್ಡ್ ಪರವಾಗಿ ಧನ್ಯವಾದಗಳನ್ನು ಹೇಳ್ತೀನಿ. ಅದೇ ರೀತಿ ಬಡಾವಣೆ ಎಲ್ಲ ಹೆಣ್ಣುಮಕ್ಕಳು, ಎಲ್ಲ ಮಕ್ಕಳು ಒಳ್ಳೆ ರಂಗೋಲಿ ಹಾಕಿ ಒಂದು ಒಳ್ಳೆಯ ಸ್ವಚ್ಛತೆ ಬಗ್ಗೆ ಸಂದೇಶ ಕೊಡೋದಕ್ಕೋಸ್ಕರ ಈ ಕಾಲನಿ ಜನರೆಲ್ಲ ಒಂದು ಏಕತೆಯನ್ನು ತೋರಿಸಿದ್ದಾರೆ. ಅದಕ್ಕೆ ನಾನು ಭಾಳ ಸಂತೋಷವಾಗಿದೆ. ಯಾಕಂದರೆ ನಾವು ಸಣ್ಣದ ಸ್ಪರ್ಧೆ ಇಡ್ತೀವಿ, ನೀವು ರಂಗೋಲಿ ಹಾಕ್ಬೇಕು ಮನೆ ಹತ್ರ ಅಂದಾಗ ದೊಡ್ಡ ದೊಡ್ಡ ದೇಶಭಕ್ತಿ ಆಗಿರ್ಬೋದು, ಬೇಟಿ ಬಚಾವೋ ಬೇಟಿ ಪಡಾವೋ ರಂಗೋಲಿ ಆಗಿರ್ಬೋದು, ಮಹಾತ್ಮ ಗಾಂಧೀಜಿಯವರ ಭಾವಚಿತ್ರ ಆಗಿರ್ಬೋದು, ವಿವಿಧ ರೀತಿಯಲ್ಲಿ 360 ರಂಗೋಲಿ ಮನೆಗಳ ಎದುರುಗಡೆ ಹಾಕಿದ್ದಾರೆ. ಆ ಸ್ಪರ್ಧೆಯಲ್ಲಿ 1ನೇ ಬಹುಮಾನ, 2ನೇ ಬಹುಮಾನ, 3ನೇ ಬಹುಮಾನ ಅಂಥೇಳಿ ಕೊಡ್ತಾ ಇದ್ದಾರೆ. ಈಗ ಆ ಬಹುಮಾನವನ್ನು ನಮ್ಮ ಬೀದರ್ ನಗರದ MP ಸಾಹೇಬರು, ಭಗವಂತ ಖೋಬಾ ಸಾಹೇಬರು, ರಘುನಾಥರಾವ್ ಮಲ್ಕಾಪುರ MLC ಅವರು, ಶೈಲೇಂದ್ರ ಬೆಳ್ದಾಳಿ ಅವರು, ಮತ್ತು ನಮ್ಮ ನಗರಸಭೆ ಆಯುಕ್ತರು ಮನೋಹರ್ ಸರ್ ಮತ್ತು ನಮ್ಮ ನಗರಸಭೆ ಅಧ್ಯಕ್ಷರು ಈ ಕಾರ್ಯಕ್ರಮವನ್ನು ನಡೆಸಲಿದ್ದಾರೆ. ಈಗ ಈ ಬಡಾವಣೆಗೆ ಅವರೆಲ್ಲರೂ ವಿಸಿಟ್ ಮಾಡಿ ನೋಡಿದ ತಕ್ಷಣ ಬಹುಮಾನವನ್ನು ವಿತರಣೆ ಮಾಡಲಾಗ್ತದೆ. ಅದಕ್ಕೆ ಇಲ್ಲಿ ಬಂದಂಥ ಎಲ್ಲ ಯುವಕರಿಗೆ ಹಾಗೂ ಎಲ್ಲ ಸಂಘ ಸಂಸ್ಥೆಯವರಿಗೆ ಮತ್ತು ನಮ್ಮ ಬಡಾವಣೆಯ ಎಲ್ಲ ಗಣ್ಯರಿಗೆ ನಾನು ಈ ಸ್ವಚ್ಛತೆ ಬಗ್ಗೆ ಎಲ್ಲರ ಬಗ್ಗೆ ಅರಿವು ಬಂದಿದ್ದ ಸಲುವಾಗಿ ಎಲ್ಲರೂ ಒಳ್ಳೆಯ ಏಕತೆಯಿಂದ ಕಾರ್ಯಕ್ರಮವನ್ನು ಯಶಸ್ಸು ಮಾಡಿದ್ದಕ್ಕಾಗಿ ಅವರೆಲ್ಲರಿಗೆ ಧನ್ಯವಾದ ಹೇಳ್ತೀನಿ. ಬೀದರ್ ಲೋಕಸಭಾ ಸದಸ್ಯರಾದ ಭಗವಂತ ಖೋಬಾ ಅವರು ಮಾತನಾಡಿ, ಬೀದರ್ ಜಿಲ್ಲೆಯ ಜನತೆಗೆ ಈ ವಾರ್ಡ್ ಮಾದರಿಯಾಗಲಿದೆ. ಸ್ವಚ್ಛತಾ ಅಭಿಯಾನದ ಹಾಗೂ ಸ್ವಚ್ಛತೆಯ ಪ್ರೇರಣೆ ಈ ವಾರ್ಡ್ನಿಂದ ಸಿಗಲಿದೆ ಎಂದು ಹೇಳಿದರು. ಇಂತಹ ಒಂದು ಪ್ರೇರಣೆ ಕೊಡುವಂತಹ ಕಾರ್ಯಕ್ರಮಗಳನ್ನು ನೀವು ಕೂಡ ಪ್ರತಿಯೊಂದು ವಾರ್ಡ್ಗಳಲ್ಲಿ ಹಮ್ಮಿಕೊಳ್ಬೇಕು. ಇವತ್ತಿಲ್ಲಿ ರಂಗೋಲಿ ಸ್ಪರ್ಧೆಯನ್ನು, ರಂಗೋಲಿ ಛಾಯಾಚಿತ್ರಗಳನ್ನು, ಈ ಕಾರ್ಯಕ್ರಮಗಳನ್ನು, ಸ್ವಚ್ಛತೆಯ ಫೋಟೋಗಳನ್ನು ಪ್ರತಿಯೊಂದು ಓಣೆಯಲ್ಲಿ ಸಣ್ಣ ಸಣ್ಣ ಪ್ರಮಾಣದಲ್ಲಿ ನೀವು ಸಭೆಗಳನ್ನು ಮಾಡಿ ಪ್ರೇರಣೆ ಕೊಟ್ಟಿದ್ರೆ ನಿಮ್ಮ ಮುನ್ಸಿಪಾಲ್ಟಿದವರಿಗೆ ಹೆಲ್ಪ್ ಆಗ್ತದೆ ಮಾರನೇ ಹೆಸರು. ಮತ್ತು ನಿಮ್ಮ ಸಿಟಿ ಸ್ವಚ್ಛತೆ ಸ್ಪರ್ಧೆಯಲ್ಲಿ ರಾಜ್ಯ ಮಟ್ಟದಲ್ಲಿ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಯಾವ ಸ್ಪರ್ಧೆಗಳನ್ನು ಏರ್ಪಡಿಸ್ತಾರೋ ಅದರಲ್ಲಿ ಕೂಡ ನೀವು ಅರ್ಹರಾಗಿ ನಿಮಗೂ ಕೂಡ ಅದರಲ್ಲಿ ಪ್ರೈಜ್ ಸಿಗುವಂಥ ಕೆಲಸಗಳನ್ನಾಗ್ತವೆ. ಇವತ್ತು ನಿಜವಾಗಲೂ ನಮ್ಮ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿ ಅವರು ಯಾವ ಒಂದು ಪರಿಕಲ್ಪನೆ ಅವರು ಇಷ್ಟಪಟ್ಟು ಪ್ರಧಾನಮಂತ್ರಿಯವರಾಗಿ ಸ್ವತಃ ಜಾಡು ಕೈದಾಗ ಹಿಡ್ಕೊಂಡು ಆ ಸ್ವಚ್ಛತೆಗೆ ಎಷ್ಟು ಒತ್ತು ಕೊಟ್ಟಿದ್ದಾರೆ, ನನಗಿವತ್ತು ಈ ವಾರ್ಡಿನಲ್ಲಿ ಎಲ್ಲರ ಸಹಭಾಗಿತ್ವದಿಂದ ನನಗೆ ಬಹಳ ಆನಂದ ಅನಿಸ್ತಾ ಇದೆ. ವಿಧಾನ ಪರಿಷತ್ತಿನ ಸದಸ್ಯರಾದ ರಘುನಾಥರಾವ್ ಮಲ್ಕಾಪುರಿ ಅವರು ಮಾತನಾಡಿ, ಸ್ವಚ್ಛತೆಯ ಸಂಕಲ್ಪ ಪ್ರಧಾನಿ ನರೇಂದ್ರ ಮೋದಿ ಅವರದ್ದಲ್ಲ, ಇದು ಮಹಾತ್ಮ ಗಾಂಧೀಜಿಯವರ ಸಂಕಲ್ಪವಾಗಿ ಇತ್ತು. ಗಾಂಧೀಜಿಯವರಿಗೆ ಸ್ವಚ್ಛತೆಯ ಮೇಲೆ ಬಹಳ ಪ್ರೀತಿ ಇತ್ತು.
ಪ್ರತಿಯೊಬ್ಬರೂ ಸ್ವಚ್ಛತೆಯ ಸಂಕಲ್ಪ ಮಾಡಿ ಬಡಾವಣೆ, ಓಣಿ, ಮನೆ ಮುಂತಾದೆಡೆ ಸ್ವಚ್ಛತೆಯನ್ನ ಕಾಪಾಡಿಕೊಂಡು ಬರಬೇಕು ಎಂದು ಹೇಳಿದರು. ರಂಗೋಲಿ ಸ್ಪರ್ಧೆಯಲ್ಲಿ ಪ್ರಥಮ, ದ್ವಿತೀಯ, ತೃತೀಯ ಸ್ಥಾನ ಪಡೆದ ಮಹಿಳೆಯರಿಗೆ ನಗದು ಬಹುಮಾನ ನೀಡಲಾಯಿತು. ಅಲ್ಲದೆ ಸ್ಪರ್ಧೆಯಲ್ಲಿ ಭಾಗವಹಿಸಿದ ಎಲ್ಲ ಮಹಿಳೆಯರಿಗೂ ಕೂಡ ನಗದು ಬಹುಮಾನ ಕೂಡ ವಿತರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಬಿಜೆಪಿ ಮುಖಂಡರಾದ ಬಾಬುರಾವ್ ಮದಕಟ್ಟಿ, ಶಶಿ ಹೊಸಳ್ಳಿ, ಬೀದರ್ ನಗರಸಭೆ ಅಧ್ಯಕ್ಷ ಶಾಲಿನಿ ರಾಜು ಚಿಂತಾಮಣಿ, ಆಯುಕ್ತ ಮನೋಹರ್, ಬಿಜೆಪಿ ಜಿಲ್ಲಾಧ್ಯಕ್ಷ ಡಾಕ್ಟರ್ ಶೈಲೇಂದ್ರ ಬೆಳ್ದಾಳೆ, ಮುಖಂಡರಾದ ರವೀಂದ್ರ ಸ್ವಾಮಿ, ಮಹೇಶ್ ಪಾಲಂ, ನಾಗೇಂದ್ರ ನಿಟ್ಟೋರೆ, ಸಾಯಿ ಪ್ರಿಯಾ, ಸುಲೋಚನಾ ಪಾಟೀಲ್ ಮುಂತಾದವರು ಇದ್ದರು. ಸ್ವಚ್ಛತೆ ಸಂಕಲ್ಪ ಸನ್ಮಾನ ನರೇಂದ್ರ ಮೋದಿ ಅವ್ರದ್ದಲ್ಲ, ಸ್ವಚ್ಛತೆ ಸಂಕಲ್ಪ ಸನ್ಮಾನ ನಮ್ಮ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು. ಮಹಾತ್ಮ ಗಾಂಧೀಜಿಯವರನ್ನ ನಾವು ನಮ್ಮ ದೇಶದ ಕೆಲವು ಪಕ್ಷಗಳು ತಮ್ಮ ಪಕ್ಷದ ಬೆಳವಣಿಗೆಗೆ ಬಳಸ್ಕೊಂಡಿದ್ರೆ ವಿನ ಒಳ್ಳೆ ಉದ್ದೇಶವೂ ಸಹ ಬಳಸ್ಕೊಂಡಿಲ್ಲ. ಆದರೆ ನರೇಂದ್ರ ಮೋದಿಯವರು ಮಹಾತ್ಮ ಗಾಂಧೀಜಿಯವರನ್ನ ತಮ್ಮ ಪಕ್ಷದ ಬೆಳವಣಿಗೆ ಬಳಸ್ಕೊಳ್ಳಾರದೆ ಅವ್ರ ಇಚ್ಛೆ ಏನಾಯಿತು ಸ್ವಚ್ಛತೆ, ಆ ಸ್ವಚ್ಛತೆಯನ್ನು ಕಾಪಾಡೋ ದೃಷ್ಟಿಯಿಂದ ಅವರು ಈ ಸಂಕಲ್ಪವನ್ನು ಕೊಟ್ಟಿದ್ರು. ಬಂಧುಗಳ ಸ್ವಚ್ಛತೆ ನಮ್ಗೆ ಯಾಕೆ ಬೇಕು? ನಾವು ಸ್ವಚ್ಛ ಮನಸ್ಸಿನಿಂದ ಇರಬೇಕಾದ್ರೆ ಮೊದಲು ವಾತಾವರಣ ಸ್ವಚ್ಛ ಆಗ್ಬೇಕು. ನಾವು ವಾತಾವರಣ ಸ್ವಚ್ಛ ಇಲ್ಲ ಅಂದ್ರೆ ಸ್ವಚ್ಛ ಮನಸ್ಸಿನಿಂದ ವಿಚಾರ ಮಾಡ್ಲಿಕ್ಕೆ ಸಾಧ್ಯ ಆಗಲ್ಲ. ನಮ್ಮ ಪರಿಸರ ಸ್ವಚ್ಛ ಇರಬೇಕು, ನಮ್ಮ ವಿಚಾರ ಸ್ವಚ್ಛ ಇರಬೇಕು, ನಾವು ಸ್ವಚ್ಛ ಇರಬೇಕು, ನಮ್ಮ ಅಕ್ಕಪಕ್ಕದವ್ರು ಸ್ವಚ್ಛ ಇರಬೇಕು. ಬರೀ ನಾವು ಮಾತ್ರ ಸ್ವಚ್ಛ ಇದ್ರೆ ನಾವು ಸ್ವಚ್ಛ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಆ ಸಂಕಲ್ಪ ನನಗನ್ಸುತ್ತೆ ನಮ್ಮ ಬೀದರ ನಗರಸಭೆಯಲ್ಲಿ ವಾರ್ಡ್ ನಂಬರ್ 29 ನೀವೆಲ್ಲ ನಿವಾಸಿಗಳು ಅಗ್ರಸ್ಥಾನದಲ್ಲಿ ಇದ್ದೀರಿ ಅಂತ ನಾನು ಭಾವಿಸ್ತೀನಿ. ಈ ಸ್ವಚ್ಛತಾ ಅಭಿಯಾನ ಅಂದರೆ 29 ವಾರ್ಡ್ನಾಗ ರಾಜಾರಾಮ್ ಮತ್ತು ಅವ್ರ ಟೀಮು 29 ವಾರ್ಡ್ದು ಸಾರ್ವಜನಿಕರು ಇಲ್ಲಿ ನಮ್ಮ ಹಿಂದೂ ಬ್ರಿಗೇಡ್ದು ರವಿಯವರು, ಭಗತ್ ಸಿಂಗ್ ಬ್ರಿಗೇಡ್ದವರು ಮತ್ತು ಸಂತೋಷ್ ಪಾಟೀಲ್ ಮತ್ತು ಅವ್ರ ಕಂಪ್ನಿಯವರು, ದತ್ತಾತ್ರಿ ಪಾಟೀಲ್ ಅವರು, ಹಲವಾರು ಈ ಭಾಗದ ಬೀದರ್ ನಗರದಲ್ಲಿ ಇದ್ದಂಥ ಎಲ್ಲ ಯುವಕರು ಸೇರಿ ರೋಟ್ರಿ ಕ್ಲಬ್ನವರು ರಂಗೋಳಿ ಸ್ಪರ್ಧೆ ಆಯಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡ್ರ. ಹಾಗೆ ನಾವು ಪ್ರತಿ ತಿಂಗಳು 25ನೇ ತಾರೀಕು ಏಕತಾ ಟೀಮ್ ವತಿಯಿಂದ ಸ್ವಚ್ಛತಾ ಅಭಿಯಾನ ಮಾಡ್ತಿದ್ದೀವಿ. ಈ ಸರಿ ಗಾಂಧಿ ಜಯಂತಿ ದಿಂದ ವತಿಯಿಂದ ಮತ್ತು ಸಾರ್ವಜನಿಕ ಜೊತೆ ಜಾಯಿಂಟ್ ಆಗಬೇಕು ಅಂತೇಳಿ ಉದ್ದೇಶದಿಂದ ನಾವು ಸಾರ್ವಜನಿಕ ಜೊತೆ ಜಾಯಿಂಟ್ ಆಗಿ ಈ ಅಭಿಯಾನ ನಡೆಸ್ತಾ ಇದ್ದೀವಿ. ಮತ್ತು ಇವತ್ತು ಅದೇ ರಿಕ್ವೆಸ್ಟ ತಮಗೆಲ್ಲ, ಬೀದರ್ ನಗರ ಆಗಿರ್ಬೋದು ಅಥವಾ ತಮ್ಮ ಗಲ್ಲಿ ಆಗಿರ್ಬೋದು ಅಥವಾ ತಮ್ಮ ಕೂಡಂಥ ಕಚೇರಿ ಆಗಿರ್ಬೋದು ಅಥವಾ ಸಾರ್ವಜನಿಕ ಯಾವುದೇ ಸ್ಥಳ ಆಗಿರ್ಬೋದು, ಇದು ತಮ್ಮ ಮನೆ ಅಂತ ತಿಳ್ಕೊಂಡು ಸ್ವಚ್ಛತೆ ಕಾಪಾಡ್ರಿ, ಮೋದಿಯವ್ರ ಕನಸನ್ನು ನನಸು ಮಾಡ್ರಿ ಅಂತ ಹೇಳ್ತೀವಿ. ಜೈ ಹಿಂದ್, ಜೈ ಭಾರತ. ನಗರದ ಹಾರೂರ್ಗೇರಿಯ ಬಸವೇಶ್ವರ ಮಂದಿರದಲ್ಲಿ ಭಾರತೀಯ ಜನತಾ ಪಾರ್ಟಿ ನಗರ ಘಟಕದ ವತಿಯಿಂದ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ 150ನೇ ಜಯಂತಿಯ ನಿಮಿತ್ತ ಸ್ವಚ್ಛತಾ ಅಭಿಯಾನ ಕಾರ್ಯಕ್ರಮವನ್ನು ಬೀದರ್ ಲೋಕಸಭಾ ಸದಸ್ಯರಾದ ಭಗವಂತ ಖೂಬ ಅವರು ಗಾಂಧೀಜಿಯ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವ ಮೂಲಕ ಉದ್ಘಾಟಿಸಿ ಮಾತನಾಡುತ್ತಾ, ಪ್ರಧಾನಿ ನರೇಂದ್ರ ಮೋದಿಜಿಯವರು ಸ್ವಚ್ಛತಾ ಅಭಿಯಾನದ ಬಗ್ಗೆ ದೇಶದ ನಾಗರಿಕರಿಗೆ 4 ವರ್ಷಗಳ ಹಿಂದೆ ಕರೆ ಕೊಟ್ಟಿದ್ದರು.
ಆ ಹಿನ್ನೆಲೆಯಲ್ಲಿ ಸೆಪ್ಟೆಂಬರ್ 15ರಿಂದ ಅಕ್ಟೋಬರ್ 2ರವರೆಗೆ ಬೀದರ್ ಜಿಲ್ಲೆಯಾದ್ಯಂತ ಸ್ವಚ್ಛತಾ ಅಭಿಯಾನ ನಡೆಸಲಾಗುತ್ತಿದೆ ಎಂದು ತಿಳಿಸಿದರು. ಬೀದರ್ ನಗರದ ಹಾರೂರ್ಗೇರಿಯಲ್ಲಿ ನಡೆದ ಸ್ವಚ್ಛತಾ ಅಭಿಯಾನದಲ್ಲಿ ಭಾಗವಹಿಸಿ ಮಾತನಾಡಿದ ಬೀದರ್ ಲೋಕಸಭಾ ಸದಸ್ಯರಾದ ಭಗವಂತ ಖೂಬಾ ಅವರು, ಮಹಾತ್ಮ ಗಾಂಧೀಜಿಯವರ ಜಯಂತಿ ನಿಮಿತ್ತವಾಗಿ ಸ್ವಚ್ಛತಾ ಅಭಿಯಾನ ಹಮ್ಮಿಕೊಳ್ಳಲಾಗಿದ್ದು, ಕಳೆದ 4 ವರ್ಷಗಳ ಹಿಂದೆ ಪ್ರಧಾನಿ ಮೋದಿಜಿಯವರು ಸ್ವಚ್ಛತಾ ಅಭಿಯಾನಕ್ಕೆ ಕರೆಯನ್ನ ಕೊಟ್ಟಿದ್ದರು. ಅಲ್ಲದೆ ಸೆಪ್ಟೆಂಬರ್ 15ರಿಂದ ಅಕ್ಟೋಬರ್ 2ರವರೆಗೆ ಸ್ವಚ್ಛತಾ ಹಿ ಸೇವಾ ಅಭಿಯಾನ ಕಾರ್ಯಕ್ರಮಕ್ಕೆ ಕರೆ ಕೂಡ ನೀಡಿದರು. ಈ ನಿಮಿತ್ತವಾಗಿ ಬೀದರ್ ಜಿಲ್ಲೆಯಾದ್ಯಂತ ಸ್ವಚ್ಛತಾ ಅಭಿಯಾನ ಆಯೋಜಿಸಲಾಗಿದೆ ಎಂದರು. ಮಹಾತ್ಮ ಗಾಂಧೀಜಿಯವರ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳುತ್ತಾ, ಮಹಾತ್ಮ ಗಾಂಧೀಜಿಯವರಿಗೆ ಸ್ವಚ್ಛತೆ ಅನ್ನಂಥದನ್ನು ಬಹಳಷ್ಟು ಪ್ರಿಯವಾಗಿತ್ತು. ಹೀಗಾಗಿ ಅವರ ಜನ್ಮ ದಿನಾಚರಣೆ ಸ್ವಚ್ಛತೆಯ ದಿನಾಚರಣೆಯನ್ನಾಗಿ ಸ್ವಚ್ಛತೆ ಅಭಿಯಾನವನ್ನು ಮಾಡ್ತಾ ಇದ್ದೀವಿ. ನಮ್ಮ ದೇಶದ ಪ್ರಧಾನಮಂತ್ರಿಗಳಾದ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರು ಸೆಪ್ಟೆಂಬರ್ 15ರಿಂದ ಅಕ್ಟೋಬರ್ 2ರವರೆಗೆ ಸ್ವಚ್ಛತಾ ಹಿ ಸೇವಾ ಅನ್ನುವಂಥ ಅಭಿಯಾನವನ್ನು ಇಡೀ ದೇಶದ ಜನರಿಗೆ ಕರೆಯನ್ನು ಕೊಟ್ಟಿದ್ದಾರೆ. ತಮ್ಮ ತಮ್ಮ ಪರಿಸರದಲ್ಲಿ, ತಾವು ಇರುವಂಥ ಓಣಿಗಳಲ್ಲಿ, ತಾವು ಇರುವಂಥ ಪರಿಸರದಲ್ಲಿ ಸಂಪೂರ್ಣ ಸ್ವಚ್ಛತೆಯನ್ನು ಮಾಡಬೇಕು. ಹಾಗೆ ಸ್ವಚ್ಛತೆಯನ್ನು ಪ್ರತಿದಿನ ಕಾಪಾಡಬೇಕು ಅನ್ನುವಂಥ ಅಭಿಯಾನವನ್ನು ಇವತ್ತು ಬೀದರ್ ನಗರದಲ್ಲಿ ಹಾರೂರ್ಗೇರಿಯ ಈ ಒಂದು ಓಣಿಯಲ್ಲಿ ನಾವು ಸ್ವಚ್ಛತೆ ಅಭಿಯಾನವನ್ನು ಭಾರತೀಯ ಜನತಾ ಪಕ್ಷದ ವತಿಯಿಂದ ಹಮ್ಮಿಕೊಂಡಿದ್ದೇವೆ. ಅದಕ್ಕೆ ಈ ಒಂದು ಪ್ರೇರಣೆಯನ್ನು ಪ್ರತಿಯೊಬ್ಬ ನಾಗರಿಕನಿಗೆ ಆಗಬೇಕನ್ನುವಂಥ ವಿಧಾನ ಪರಿಷತ್ತಿನ ಸದಸ್ಯರಾದ ರಘುನಾಥರಾವ್ ಮಲ್ಕಾಪುರೆ ಅವರು ಮಾತನಾಡಿ, ಸೆಪ್ಟೆಂಬರ್ 15ರಿಂದ ಅಕ್ಟೋಬರ್ 2ರವರೆಗೆ ಪ್ರಧಾನಿ ಮೋದಿಜಿ ಅವರು ಸ್ವಚ್ಛತಾ ಹಿ ಸೇವಾ ಅಭಿಯಾನದ ಅಂಗವಾಗಿ ಬೀದರ್ ನಗರದ ಮಂಗಲ್ಪೇಟ್ನಲ್ಲಿ ಸ್ವಚ್ಛತಾ ಅಭಿಯಾನ ಕಾರ್ಯಕ್ರಮವನ್ನು ಸೆಪ್ಟೆಂಬರ್ 15ರಂದು ಆಯೋಜಿಸಲಾಗಿತ್ತು. ಅದರಂತೆ ಗಾಂಧಿ ಜಯಂತಿ ನಿಮಿತ್ತವಾಗಿ ಹಾರೂರ್ಗೇರಿಯಲ್ಲಿ ಆಯೋಜಿಸಲಾಗಿದೆ ಎಂದರು. ಈ ಕಾರ್ಯಕ್ರಮದಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಡಾಕ್ಟರ್ ಶೈಲೇಂದ್ರ ಬೆಳ್ದಾಳೆ, ನಗರ ಘಟಕದ ಅಧ್ಯಕ್ಷರಾದ ರಾಜ್ಕುಮಾರ್ ಚಿದ್ರಿ, ಯಶ್ವಂತ್ ಸಿಂಗ್ ಠಾಕೂರ್, ಹಣಮಂತ ಬುಳ್ಳಾ, ನಗರಸಭೆ ಸದಸ್ಯರಾದ ಧನರಾಜ್ ಕೋಟೆ, ಕೈಲಾಸ್ ಕಾಜಿ, ಆಕಾಶ್ ಕಾಜಿ, ಮಾಣಿಕ್ ಕಾಜಿ, ಚಂದ್ರಶೇಖರ್ ಹಂಗರ್ಗಿ ಸೇರಿದಂತೆ ಹಾರೂರ್ಗೇರಿಯ ಹಲವು ಗಣ್ಯರು, ಮುಖಂಡರು, ನಾಗರಿಕರು ಇದ್ದರು. ಸೆಪ್ಟೆಂಬರ್ 14ರಂದು ಮಾನ್ಯ ಮೋದಿಯವರು ಶ್ರಮದಾನದ ಒಂದು ಕೂಗನ್ನು ಕರೆಯನ್ನು ಇಡೀ ದೇಶದ ಜನರಿಗೆ ಕೊಟ್ಟಿದ್ದರು. 14ನೇ ಸೆಪ್ಟೆಂಬರ್, 4 ವರ್ಷದ ಹಿಂದೆ ಸ್ವಚ್ಛತೆಗೆ ಒತ್ತನ್ನು ಕೊಟ್ಟು ಸ್ವಚ್ಛತಾ ಅಭಿಯಾನನ ಪ್ರಾರಂಭ ಮಾಡಿ 4 ವರ್ಷದ ಶುಭ ಸಂದರ್ಭದಲ್ಲಿ ಮಾನ್ಯ ಮೋದಿಜಿಯವರು ಕೊಟ್ಟಂಥ ಒಂದು ಕಲ್ಪನೆ 14ನೇ ಸೆಪ್ಟೆಂಬರ್ ಹಿಡ್ಕೊಂಡು 2 ಅಕ್ಟೋಬರ್ ರಾಷ್ಟ್ರಪಿತ ಮಹಾತ್ಮ ಗಾಂಧಿಯವರ ಜನ್ಮದಿನಾಚರಣೆ. ಪ್ರತಿ ದಿವಸ ಎಲ್ಲ ಸಂಘ ಸಂಸ್ಥೆಗಳು, ಕಾರ್ಯಕರ್ತರು ಸ್ವಯಂ ಪ್ರೇರಿತವಾಗಿ 2 ತಾಸಿನ ಶ್ರಮದಾನವನ್ನು ಮಾಡಬೇಕು ಅನ್ನೋಂಥ ದಿಕ್ಕಿನಲ್ಲಿ ಕರೆ ಕೊಟ್ಟಿದ್ದರು. ಆ ನಿಮಿತ್ತ 14ನೇ ತಾರೀಕಿಗೆ ಬೀದರ್ ನಗರದ ಮಂಗಲ್ಪೇಟ್ನಲ್ಲಿ, ಅಂದರೆ ವಾರ್ಡ್ ನಂಬರ್ 35ರಲ್ಲಿ ಪ್ರಾರಂಭವಾದಂಥ ಈ ಅಭಿಯಾನ
ನಮ್ಮ ಕಾರ್ಯಕರ್ತರು ದಿನ ನಿರಂತರವಾಗಿ ದಿನಾಲು 7 ತಾಸಿನ ಶ್ರಮದಾನ ಅಂದರೆ ಸ್ವಚ್ಛತೆ ಮಾಡುವ ಮುಖಾಂತರ ಇವತ್ತು 2ನೇ ತಾರೀಕು 2ನೇ ಅಕ್ಟೋಬರ್ ಬಾಪೂಜಿಯವರ ಜನ್ಮದಿನ ದಿವಸ ವಾರ್ಡ್ ನಂಬರ್ 26 ಅಂದರೆ ನಮ್ಮ ಹೂಗಿರಿ ಹಾರರಗೇರಿ ಹೂಗೇರಿ ಈ ಭಾಗದಲ್ಲಿ ನಮ್ಮ ಸಂಸದ ಭಗವಂತ ಖೂಬ ಅವರು, ನಮ್ಮ ಜಿಲ್ಲಾಧ್ಯಕ್ಷರ ಶೈಲೇಂದ್ರ ಬೆಳ್ದಾಳೆಯವರು, ನಮ್ಮ ನಗರಾಧ್ಯಕ್ಷರಾದಂಥ ರಾಜ್ಕುಮಾರ್ ಚಿದ್ರಿಯವರು ಮತ್ತು ನಮ್ಮ ಇಲ್ಲಿ ನಗರಸಭಾ ಸದಸ್ಯರಂಥ ಧನರಾಜ್ ಅವರ ಮುಂದಾಳತ್ವದಲ್ಲಿ ನಾವು ಶ್ರಮದಾನವನ್ನು ಮಾಡ್ತಾ ಇದ್ದೀವಿ. ಬೀದರಿನ ಮಾಧವನಗರದಲ್ಲಿರುವ ಜನಸೇವಾ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯಲ್ಲಿ ಮಹಾತ್ಮ ಗಾಂಧೀಜಿ ಹಾಗೂ ಮಾಜಿ ಪ್ರಧಾನಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜನ್ಮ ದಿನಾಚರಣೆ ಕಾರ್ಯಕ್ರಮವನ್ನು ಬಹಳ ವೈಭವದಿಂದ ನಡೆಯಿತು. ಈ ಸಂದರ್ಭದಲ್ಲಿ ಜನಸೇವಾ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯ ಕಾರ್ಯದರ್ಶಿಯಾದ ರೇವಣಸಿದ್ದಪ್ಪ ಜಲಾದಿ ಅವರು ಮಾತನಾಡಿ, ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಬೆಳಿಗ್ಗೆಯಿಂದ LIC ಬಡಾವಣೆಯಲ್ಲಿ ಹಾಗೂ ಹನುಮಾನ್ ಮಂದಿರ ಶಾಲೆಯ ಪರಿಸರದಲ್ಲಿ ಸ್ವಚ್ಛತಾ ಕಾರ್ಯ ಕೈಗೊಂಡು ಜಯಂತಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ ಎಂದರು. ಬೀದರ್ನ ಮಾಧವನಗರದಲ್ಲಿ ಇರುವ ಜನಸೇವಾ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯಲ್ಲಿ ಮಹಾತ್ಮ ಗಾಂಧೀಜಿ ಮತ್ತು ಮಾಜಿ ಪ್ರಧಾನಿ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಜನ್ಮದಿನಾಚರಣೆಯನ್ನ ಇಬ್ಬರು ಮಹನೀಯ ಭಾವಚಿತ್ರಕ್ಕೆ ಪೂಜೆಯನ್ನು ಸಲ್ಲಿಸುವ ಮೂಲಕ ವಿದ್ಯಾರ್ಥಿಗಳು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಜನಸೇವಾ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯ ಕಾರ್ಯದರ್ಶಿ ರೇವಣಸಿದ್ದಪ್ಪ ಜಲಾದೆ ಅವರು ಮಾತನಾಡಿ, ಶಾಲೆಯ ವಿದ್ಯಾರ್ಥಿಗಳು ಬೆಳಿಗ್ಗೆಯಿಂದ ಸ್ವಚ್ಛತಾ ಅಭಿಯಾನವನ್ನು ನಡೆಸಿದ್ದಾರೆ. ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಪ್ರತಿ ಶನಿವಾರ ಸ್ವಚ್ಛತಾ ಅಭಿಯಾನ ಕಾರ್ಯಕ್ರಮವನ್ನು ಆಯೋಜಿಸುತ್ತಾರೆ ಎಂದು ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಶಾಲೆಯ ವಿದ್ಯಾರ್ಥಿಗಳು, ಶಿಕ್ಷಕರು, ಸಿಬ್ಬಂದಿಗರು ಇದ್ದರು. ಇವತ್ತು ಗಾಂಧಿ ಜಯಂತಿ ಹಾಗೂ ನಮ್ಮ ದೇಶ ಕಂಡ ಅಪರೂಪದ ವ್ಯಕ್ತಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಈ ಇಬ್ಬರು ಮಹಾನುಭಾವರ ಜಯಂತಿಯನ್ನು ಭಾಳ ಶಕ್ತಿ ಮತ್ತು ಭಕ್ತಿ ಮತ್ತು ಸಡಗರದಿಂದ ಆಚರಿಸ್ತಿದ್ದೀವಿ. ಮುಂಜಾನೆ 8 ಗಂಟೆಯಿಂದ 9:30 ಗಂಟೆವರೆಗೆ ನಮ್ಮ ಮಕ್ಕಳು ಈ LIC ಬಡಾವಣೆಯ ಹನುಮಾನ್ ದೇವಸ್ಥಾನ ಪರಿಸರ, ಶಾಲೆಯ ಪರಿಸರ ಹಾಗೂ ಈ ಬಡಾವಣೆ ಸುತ್ತಮುತ್ತಲಿನ ಪರಿಸರವನ್ನು ಸ್ವಚ್ಛ ಮಾಡಿ ಈಗ 9:30ರಿಂದ ನಮ್ಮ ಕಾರ್ಯಕ್ರಮ ಪ್ರಾರಂಭವಾಗಿದೆ. ಇವತ್ತು ಇಡೀ ನಮ್ಮ ದೇಶದ ಪ್ರಧಾನಿ ಸ್ವಚ್ಛ ಭಾರತಕ್ಕಾಗಿ ಕರೆಯನ್ನು ಕಳೆದ 4 ವರ್ಷಗಳ ಹಿಂದೆ ಕೊಟ್ಟಿರತಕ್ಕಂಥ ಸಂದರ್ಭದಲ್ಲಿ ನಾವು ಎಂದಿನಂತೆ ನಮ್ಮ ಶಾಲೆಯ ಪಂಚಾಂಗದಲ್ಲಿ ಪ್ರತಿ ಶನಿವಾರ 1/2 ತಾಸು ಮತ್ತು 1 ತಾಸು ಶಾಲಾ ಸುತ್ತಮುತ್ತಲಿನ ಪರಿಸರವನ್ನು ಸ್ವಚ್ಛ ಮಾಡುವ ಮೂಲಕ ನಾವು ನಿರಂತರವಾಗಿ 15 ವರ್ಷದಿಂದ ಮಾಡ್ತಾ ಬರ್ತಾ ಇದ್ದೀವಿ. ಇವತ್ತು ನಮ್ಮ ಈ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ಇವತ್ತು ನಮ್ಮ ಲಾಲ್ ಬಹದ್ದೂರ್ ಶಾಸ್ತ್ರಿ ಮತ್ತು ಗಾಂಧೀಜಿಯವರ ಜಯಂತಿಯಿಂದ ಇವತ್ತು ಮುಖ್ಯವಾಗಿ ಇಬ್ಬರು ಅತಿಥಿಗಳನ್ನು ನಾವು ಬರಮಾಡಿಕೊಂಡಿದ್ದೇವೆ. ನಮ್ಮ 10ನೇ ತರಗತಿಯ ಸಾಹಿಲ್ ಹಾಗೂ ನಮ್ಮ ಶ್ರದ್ಧಾ ರಾಜೇಂದ್ರ ಅವರು ಈ ನಮ್ಮ ಭಾವಚಿತ್ರಕ್ಕೆ ಪೂಜೆ ಮಾಡುವ ಮೂಲಕ ಈ ಕಾರ್ಯಕ್ರಮಕ್ಕೆ ನಮ್ಮ ವಿದ್ಯಾರ್ಥಿಗಳು ಚಾಲನೆ ಕೊಟ್ಟಿದ್ದಾರೆ. ಬರ್ತಕ್ಕಂಥ ದಿನಗಳಲ್ಲಿ ಮಹಾತ್ಮ ಗಾಂಧೀಜಿಯವರ ಅಹಿಂಸಾತ್ಮಕ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಸಜ್ಜನ ಮತ್ತು ಸಜ್ಜನಿಕೆಯ ಸರಳ ಜೀವನ ಮತ್ತು ಅಪ್ಪಟ ದೇಶಭಕ್ತಿ ಎರಡೂ ಮಹಾಪುರುಷರನ್ನು ನೆನೆಯುವಂಥ ಅನೇಕ ಕಾರ್ಯಚಟುವಟಿಕೆಗಳು ನಮ್ಮ ಶಾಲೆಯಲ್ಲಿ ನಡೀತವೆ. ಇವತ್ತು ಭಾಳ ಭಕ್ತಿಯಿಂದ ಭಾಳ ಯಶಸ್ವಿಯಾಗಿ ನಾವು ಇವತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಮತ್ತು ಗಾಂಧಿ ಜಯಂತಿ ಆಚರಿಸಿದ್ದೇವೆ. ಮತ್ತು ಆದ ನಂತರ ಮತ್ತು ಯಥಾಪ್ರಕಾರ ಇವತ್ತು ನಾವು ರಜೆ ಕೊಡದೆ ಎಂದಿನಂತೆ ನಮ್ಮ ಪರೀಕ್ಷೆಗಳು, ಅರ್ಧ ವಾರ್ಷಿಕ ಪರೀಕ್ಷೆಗಳು, ಯಥಾಪ್ರಕಾರ ಪಾಠ ಪ್ರವಚನಗಳು ಮುಂದುವರೆದಿದೆ. ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ 150ನೆಯ ಜಯಂತಿಯ ಅಂಗವಾಗಿ ಬೀದರ್ ನಗರದ ಗುರುನಾನಕ್ ಸ್ವತಂತ್ರ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳು ಸ್ವಚ್ಛತೆಯ ಕುರಿತು ಜನಜಾಗೃತಿ ಕಾರ್ಯಕ್ರಮ ಕಾಲೇಜಿನ ಆವರಣದಿಂದ ಜಿಲ್ಲಾ ಸರ್ಕಾರಿ ಆಸ್ಪತ್ರೆಯ ಆವರಣದವರೆಗೆ ನಡೆಸಿ ಸ್ವಚ್ಛತಾ ಅಭಿಯಾನವನ್ನು ನಡೆಸಿದರು. ಈ ವಿದ್ಯಾರ್ಥಿಗಳ ರ್ಯಾಲಿಗೆ ಗುರುನಾನಕ್ ಶಿಕ್ಷಣ ಸಂಸ್ಥೆಯ ರೇಷ್ಮಾ ಕೌರ್ ಅವರು ಮಾತನಾಡಿ, ಗಾಂಧಿ ಜಯಂತಿ ನಿಮಿತ್ತ ಗುರುನಾನಕ್ ಸ್ವತಂತ್ರ PU ಕಾಲೇಜ್ ವಿದ್ಯಾರ್ಥಿಗಳಿಂದ ಬೀದರ್ ನಗರದ ಜಿಲ್ಲಾ ಸರ್ಕಾರಿ ಆಸ್ಪತ್ರೆಯ ಆವರಣದಲ್ಲಿ ಸ್ವಚ್ಛತಾ ಅಭಿಯಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ನಮ್ಮ ಸಂಸ್ಥೆಯಿಂದ ಪ್ರತಿನಿತ್ಯ ಸ್ವಚ್ಛತಾ ಅಭಿಯಾನ ಆಯೋಜಿಸಲಾಗುತ್ತದೆ ಎಂದು ತಿಳಿಸಿದರು. ಬೀದರ್ ನಗರದ ಗುರುನಾನಕ್ ಸ್ವತಂತ್ರ PU ಕಾಲೇಜಿನ ವಿದ್ಯಾರ್ಥಿಗಳಿಂದ ಗಾಂಧಿ ಜಯಂತಿಯ ಅಂಗವಾಗಿ ಸ್ವಚ್ಛತಾ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿದೆ. ಈ ನಿಮಿತ್ತವಾಗಿ ಜನಜಾಗೃತಿ ಅಭಿಯಾನ ಕಾರ್ಯಕ್ರಮ ನಡೆಯುತ್ತಿದೆ ಎಂದು ಗುರುನಾನಕ್ ಶಿಕ್ಷಣ ಸಂಸ್ಥೆಯ ರೇಷ್ಮಾ ಕೌರ್ ಅವರು ಮಾತನಾಡಿ, ಗಾಂಧಿ ಜಯಂತಿ ನಿಮಿತ್ತವಾಗಿ ಅಷ್ಟೇ ಅಲ್ಲ, ಪ್ರತಿನಿತ್ಯ ನಮ್ಮ ಸಂಸ್ಥೆಯಲ್ಲಿ ಸ್ವಚ್ಛತಾ ಅಭಿಯಾನ ಆಯೋಜಿಸಲಾಗುತ್ತದೆ ಎಂದು ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಗುರುನಾನಕ್ ಸ್ವತಂತ್ರ PU ಕಾಲೇಜಿನ ವಿದ್ಯಾರ್ಥಿಗಳು, ಉಪನ್ಯಾಸಕರು, ಪ್ರಾಚಾರ್ಯರು ಉಪಸ್ಥಿತರಿದ್ದರು.
आज हम हमारे राष्ट्रपिता महात्मा गांधी जी का जन्मदिन मना रहे हैं और उसी अवसर पर क्लीनाथॉन स्वच्छ भारत दिवस भी मना रहे हैं। तो हमारे पीयू के बच्चों को मेडिकल सिविल हॉस्पिटल को साफ़ करने की ड्यूटी लगाई गई है और सारे बच्चे हमारे स्टाफ के साथ तैयार हैं और वो जा रहे हैं सिविल हॉस्पिटल को क्लीन करने के लिए। ये स्वच्छ भारत का अभियान हमारे पूरे इंस्टीट्यूशंस में हर रोज़ ही चलता है। हमारे बच्चे प्लास्टिक बिल्कुल नहीं ला रहे हैं स्कूल को, उनके टिफ़िन बॉक्सेस स्टील के हैं और उनके वाटर बॉटल सारे स्टील के हैं। तो सारे बच्चे मिलकर नो प्लास्टिक का स्लोगन फॉलो कर रहे हैं और उसी तरह यहाँ का एनवायरनमेंट को सुधारने की कोशिश कर रहे हैं। ರಾಜಸ್ಥಾನದ ಮೌಂಟ್ ಅಬುದ ಅಂತಾರಾಷ್ಟ್ರೀಯ ಪತ್ರಕರ್ತರ ಸಮ್ಮೇಳನದಲ್ಲಿ ಭಾಗವಹಿಸಿದ್ದ ಬೀದರ್ ಜಿಲ್ಲೆಯ ಹಾಗೂ ವಿಶೇಷವಾಗಿ ಆರ್ಎಸ್ ಕಮ್ಯುನಿಕೇಷನ್ನ ಸುದ್ದಿ ಸಮಯ ವಾಹಿನಿಯ ವಾರ್ತಾ ವಾಚಕರು, ತಾಂತ್ರಿಕ ವರ್ಗದವರು ಮತ್ತು ಕ್ಯಾಮರಾಮ್ಯಾನ್ ಅವರಿಗೆ ಬೀದರ್ ನಗರದ ಈಶ್ವರ್ಯ ವಿಶ್ವವಿದ್ಯಾಲಯದಲ್ಲಿ ನಡೆದ ಸಮಾರಂಭದಲ್ಲಿ ಪ್ರಮಾಣ ಪತ್ರ ವಿತರಣೆ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ ಆರ್ಎಸ್ ಕಮ್ಯುನಿಕೇಷನ್ನ ರವಿಸ್ವಾಮಿ ಅವರು ಮಾತನಾಡಿ, ಮೌಂಟ್ ಅಬು ಸ್ಥಳ ಬಹಳ ಅದ್ಭುತವಾಗಿದೆ. ಇಲ್ಲಿಯ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದವರು ದುರ್ನಡತೆಯನ್ನು ಬಿಟ್ಟು ಸನ್ಮಾರ್ಗದಲ್ಲಿ ನಡೆಯುತ್ತಾರೆ, ಓಂ ಶಾಂತಿ ಜಪ ಮಾಡುತ್ತಾ ಎಲ್ಲೆಡೆ ಶಾಂತಿ ನೆಲೆಸುವಂತೆ ಮಾಡುತ್ತಾರೆ ಎಂದು ತಿಳಿಸಿದರು. ನಗರದ ಜನವಾಡ ರಸ್ತೆಯಲ್ಲಿನ ಬ್ರಹ್ಮಕುಮಾರಿ ಪಾವನಧಾಮದಲ್ಲಿ ಇತ್ತೀಚೆಗೆ ರಾಜಸ್ಥಾನ ಮೌಂಟ್ ಅಬು ಪರ್ವತದ ಶಾಂತಿವನದಲ್ಲಿ ಜರುಗಿದ ಅಂತಾರಾಷ್ಟ್ರೀಯ ಮಾಧ್ಯಮ ಸಮ್ಮೇಳನದಲ್ಲಿ ಭಾಗವಹಿಸಿ ಸ್ವಜಿಲ್ಲೆಗೆ ಆಗಮಿಸಿದ ಇಲ್ಲಿಯ ಪತ್ರಕರ್ತರಿಗಾಗಿ ಹಮ್ಮಿಕೊಂಡ ಅಭಿನಂದನೆ ಕಾರ್ಯಕ್ರಮದ ಸಾನ್ನಿಧ್ಯವನ್ನ ವಹಿಸಿ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ ಪಾವನಧಾಮ ಕೇಂದ್ರದ ಸಂಚಾಲಕಿ ವಿಕೆ ಪ್ರತಿಮಾ ಬೆಂಜೆ ಅವರು ಮಾತನಾಡಿದರು. ಪರಮಾತ್ಮನ ಸಾಕ್ಷಾತ್ಕಾರ ಪ್ರಪಂಚಕ್ಕೆ ತಲುಪಿಸುವಲ್ಲಿ ಪತ್ರಕರ್ತರ ಪಾತ್ರ ಹಿರಿದಾಗಿದೆ. ಎಲ್ಲಿ ಮಾಧ್ಯಮ ಕ್ಷೇತ್ರ ಪ್ರಬುದ್ಧವಾಗಿರುವುದು ಅಲ್ಲಿ ಸಮಾಜ ಶ್ರೇಷ್ಠವಾಗಿರುತ್ತದೆ ಎಂದು ಪ್ರತಿಪಾದಿಸಿದರು. भगवान को देने पर अब भगवान की वो हो गई चीज, तो जो उसका ऑर्डर है उस प्रमाण मुझे उस चीज को चलाना पड़ेगा. शरीर भी मैंने दिया, अब शरीर को मैं मनमत से यूज नहीं कर सकती हूँ बिना श्रीमत के. सुनो क्या कह रहे हैं बाबा, बिना श्रीमत के एक सेकंड यूज करना. हम सेकंड तो क्या घंटों दिनों यूज कर लेते हैं. ಮುಖ್ಯ ಅತಿಥಿಗಳಾಗಿ ಮಾತನಾಡಿದ ಆರ್ಎಸ್ ಕಮ್ಯುನಿಕೇಷನ್ ಮಾಲೀಕರಾದ ರವೀಂದ್ರ ಸ್ವಾಮಿ ಅವರು, ಇಂದು ನಮ್ಮ ವೃತ್ತಿ ಪವಿತ್ರತೆಗೆ ಭಂಗ ತರಲು ಅನೇಕ ದುಷ್ಟಶಕ್ತಿಗಳು ಮುಂದೆ ಬಂದಿದ್ದು ಅವನ್ನು ಹಿಂಬೆಟ್ಟಿಸಲು ಬ್ರಹ್ಮಕುಮಾರಿ ಸಂಸ್ಥೆ ಕಲಿಸಿಕೊಡುವ ರಾಜಯೋಗದ ಅಗತ್ಯವಿದೆ. ಮೌಂಟ್ ಅಬು ಪರ್ವತದಲ್ಲಿ ಇರುವ ಬ್ರಹ್ಮಕುಮಾರಿ ಕೇಂದ್ರ ಸ್ಥಾನ ನಿಜವಾದ ಸ್ವರ್ಗದ ಅನುಭವ ನೀಡಲಿದ್ದು ಪ್ರತಿಯೊಬ್ಬ ಪತ್ರಕರ್ತರು ಅದನ್ನು ಅನುಭವಿಸಿ ಆನಂದಿಸಬೇಕಿದೆ ಎಂದು ಹೇಳಿದರು. ಅದರಂತೆ ಅಂತಾರಾಷ್ಟ್ರೀಯ ಮಾಧ್ಯಮ ಸಮ್ಮೇಳನದಲ್ಲಿ ಭಾಗವಹಿಸಿದ ಪ್ರತಿನಿಧಿಗಳಿಗೆ ಇದೇ ವೇಳೆ ಪ್ರಮಾಣ ಪತ್ರವನ್ನು ನೀಡಿ ಗೌರವಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲಾಧ್ಯಕ್ಷ ಅಶೋಕ್ ಕುಮಾರ್ ಕರಂಜಿ, ಕಾರ್ಯದರ್ಶಿ ಶಿವಕುಮಾರ್ ಸ್ವಾಮಿ, ಪತ್ರಕರ್ತರಾದ ದೀಪಕ್ ಮನ್ನಳ್ಳಿ, ಮಲ್ಲಿಕಾರ್ಜುನ್ ಗೌಡ, ಎಸ್ಕೆ ಜಾವಿದ್, ರೋಹನ್ ಎಂ, ಅನುರಾಧಾ ಶಿಂದೆ, ಸುಷ್ಮಿತಾ ಮೋರೆ, ಸಂಜೀವ್ ಕುಮಾರ್ ಅತಿವಾಳೆ, ಶ್ರೀಕಾಂತ್ ಪಾಟೀಲ್, ಗೋರಖ್ನಾಥ್ ಕುಮಾರ್, ಶಿವಶರಣಪ್ಪ ಗಣೇಶ್ಪುರ್, ಪ್ರಕಾಶ್ ಕನ್ನಾಳೆ ಸೇರಿದಂತೆ ಇತರರು ಪಾಲ್ಗೊಂಡಿದ್ದರು. अगर रियल में वहाँ पे जाके हम 100% वहाँ इन्वॉल्व होके सभी क्लासेस अटेंड हो गए, हम अपने तनाव में कैसे दूर रहते हैं और अपना पराया वो जात ये जात ये सब कुछ छोड़ के कैसे जीते हैं, कि मैंने बहुत अपना वहाँ पे सीखा है, सीख के अपना अनुभव भी शेयर किया है. ये मैं कोशिश कर रहा हूँ कि इसका लाभ जो मेरे ब्रह्म कुमारी मैंने प्रतिभा बहन जी और उनके टीम मास्टर के तरफ से जो किया जाता है माध्यम का, ये मेरा माध्यम जो है उस प्रमाण उस प्रति का है बहुत उपयोग हो सभी मेरे जिले के. तकरीबन जो मेरे 70-80,000 सब्सक्राइबर्स है, मतलब कस्टमर्स है, तकरीबन रोज से 2-3 लाख लोग टीवी देखते हैं, तो इसका लाभ उन्हीं पूरा लोगों को मिले. बल्कि मैं उस दिन से मैं अपने आप को प्रतिबद्ध कर लिया हूँ कि जिस तरह हो सकता है कि मैं भी किस माध्यम से होता है मैं भी सेवा करूँ.
और उस माध्यम से कि मेरे यहाँ जो काम करते हैं वो लोग भी कुछ तनाव में रहते हैं, वो भी जाके अपना वहाँ पे सीखने का कुछ मौका दिया जाए, सीखे जैसे कि तनाव से वो लोग होके बाहर जिए और दूसरों के लिए उपयोगी रहे, क्योंकि मेरा प्रयत्न रहा था। मुझे लगता है कि थोड़ा बहुत तो हम विशेष सभी हमारा मीडिया भाई लोग क्या समझते हैं, हम सबसे होशियार हैं और मीडिया वालों को कोई पॉलिटिशियंस होने दो या कोई समाज में होने दो, कुछ बोलना है कुछ ये करना है तो सोचते हैं, लेकिन वहाँ पे जाने के बाद अपने आप को हम लोग क्या कर रहे हैं, कैसा कर रहे हैं, कितने गलत है हम लोग, कहाँ कहाँ हमारे से गलतियाँ हो रही है, ये सब कुछ समझने के लिए वहाँ मौका मिलता है। उस वजह से क्या है, सभी ऐसे जो मीडिया कॉन्फ्रेंस है, अभी हमारे जो मीडिया के अध्यक्ष है बीदर जिले के, इन्होंने मैं गया हूँ, अभी शिवकुमार स्वामी जी, हर साल ऐसे कोशिश करके हमारे जिले से कितने मीडिया वाले हैं उतने मीडिया वालों को लेके जाके सभी को इस तरह का अनुभव करा के और इनमें परिवर्तन लाने का कोशिश करें, इस तरफ से मैं मीडिया की तरफ से उनको धन्यवाद बोलता हूँ। ಬೀದರ್ ನಗರದ ಈಶಾನ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಬೀದರ್ ವಿಭಾಗೀಯ ಬಸ್ ಡಿಪೋ ಘಟಕ ಒಂದರ ಆವರಣದಲ್ಲಿ ಗಾಂಧಿ ಜಯಂತಿಯ ಅಂಗವಾಗಿ ಸ್ವಚ್ಛತಾ ಅಭಿಯಾನ ನಡೆಯಿತು. ಈ ಸಂದರ್ಭದಲ್ಲಿ ಈಶಾನ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಬೀದರ್ ವಿಭಾಗೀಯ ಆಡಳಿತಾಧಿಕಾರಿ ಮಹಾದೇವಪ್ಪ ಉಪ್ಪಿನ ಅವರು ಮಾತನಾಡಿ, ವಿಭಾಗೀಯ ನಿಯಂತ್ರಣಾಧಿಕಾರಿ ಡಿ ಕೊಟ್ಟಪ್ಪ ಅವರ ನೇತೃತ್ವದಲ್ಲಿ ಗಾಂಧಿ ಜಯಂತಿಯ ನಿಮಿತ್ತ ಸ್ವಚ್ಛತಾ ಅಭಿಯಾನ ಹಮ್ಮಿಕೊಳ್ಳಲಾಗಿದೆ. ಈ ಅಭಿಯಾನದಲ್ಲಿ ಸಂಸ್ಥೆಯ ಮಹಿಳಾ ಹಾಗೂ ಪುರುಷ ಸಿಬ್ಬಂದಿಗಳು ಭಾಗವಹಿಸಿದ್ದಾರೆ ಎಂದು ತಿಳಿಸಿದರು. ಈಶಾನ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯ ಆವರಣದಲ್ಲಿ ಮಹಾತ್ಮ ಗಾಂಧೀಜಿಯ ಜಯಂತಿಯ ಅಂಗವಾಗಿ ಸ್ವಚ್ಛತಾ ಅಭಿಯಾನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಸಂಸ್ಥೆಯ ಸಿಬ್ಬಂದಿಗಳು ಅಭಿಯಾನದಲ್ಲಿ ಸ್ವಚ್ಛತೆಯನ್ನು ಮಾಡಿದರು. ಈ ಕಾರ್ಯಕ್ರಮದಲ್ಲಿ ಪಿಡಿಒ ಸಿಎಸ್ ಫುಲೇಕರ್, ಕಾನೂನು ಅಧಿಕಾರಿ ನರಸಪ್ಪ, ಲೆಕ್ಕಾಧಿಕಾರಿ ರವಿಕುಮಾರ್, ಪ್ರಭಲಿಂಗಸ್ವಾಮಿ ಮುಂತಾದವರು ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಇದ್ದರು. ಮಹದೇವಪ್ಪ ಉಪ್ಪಿನಂಥ ಆಡಳಿತಾಧಿಕಾರಿ ಈಶಾನ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಬೀದರ್ ವಿಭಾಗ ಬೀದರ್, ನಮ್ಮ ವಿಭಾಗೀಯ ನಿಯಂತ್ರಣಾಧಿಕಾರಿಯವರ ಅಧ್ಯಕ್ಷತೆಯಲ್ಲಿ ಈ ಒಂದು ಮಹಾತ್ಮ ಗಾಂಧೀಜಿಯವರ 150ನೇ ದಿನಾಚರಣೆ ಅಂಗವಾಗಿ ಸ್ವಚ್ಛತಾ ಅಭಿಯಾನವನ್ನು ಹಮ್ಮಿಕೊಂಡಿದ್ದೀವಿ. ಆಮೇಲೆ ನಮ್ಮ ಇವತ್ತು ಸಂಕಲ್ಪ ಕೂಡ ಮಾಡಿದ್ದೀವಿ, ಇದು ಕೇವಲ ಆಚರಣೆಗಿರಬಾರ್ದು ಹಾಗೂ ಕೇವಲ ಜಯಂತಿ ದಿವಸ ಮಾತ್ರ ಮಾಡಬಾರ್ದು, ದಿನನಿತ್ಯ ಮಾಡ್ತಕ್ಕಂಥ ಕೆಲಸ. ನಮ್ಮ ಸಹೋದರ ಸಹೋದರಿಯವರ ಉದ್ಯೋಗಿ ಇರ್ಬೋದು, ನಿರುದ್ಯೋಗಿ ಇರ್ಬೋದು, ಏನೇ ಇರ್ಬೋದು, ಸ್ವಚ್ಛತೆಯಿಂದ ಇರೋಣ, ಸ್ವಚ್ಛತೆಯನ್ನು ಕಾಪಾಡೋಣ, ಆರೋಗ್ಯವನ್ನು ಕಾಪಾಡೋಣ ಅನ್ನೋ ಸಂಕಲ್ಪವನ್ನು ತಗೊಂಡಿದ್ದೀವಿ ಹಾಗೂ ನಿರಂತರವಾಗಿ ನುಡಿದಂಗೆ ನಡೀತೀವಿ ಅಂತಕ್ಕಂಥ ಮಾತನ್ನು ಕೂಡ ನಾವು ಇವತ್ತು ಹೇಳಕ್ಕೆ ಇಷ್ಟ. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ 120ನೇ ಜನ್ಮವರ್ಷಾಚರಣೆ ಅಂಗವಾಗಿ ವಿಶೇಷ ಅಂಕಗಳ ಬಿಡುಗಡೆ. ಬೀದರ್ನಲ್ಲಿ ಏಕತಾ ಸಂಸ್ಥೆ ಹಾಗೂ ವಿವಿಧ ಸಂಸ್ಥೆಗಳ ಸಹಯೋಗದೊಂದಿಗೆ ಸ್ವಚ್ಛತಾ ಅಭಿಯಾನ ಕಾರ್ಯಕ್ರಮ. ಬಿಜೆಪಿ ನಗರ ಘಟಕದಿಂದ ಗಾಂಧೀಜಿಯ 150ನೇ ಜಯಂತ್ಯುತ್ಸವ ನಿಮಿತ್ತ ಸ್ವಚ್ಛತಾ ಅಭಿಯಾನ. ಜನಸೇವಾ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯಲ್ಲಿ ಗಾಂಧೀಜಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಜಯಂತಿ ಆಚರಣೆ. ಗಾಂಧಿ ಜಯಂತಿ ನಿಮಿತ್ತ ಗುರುನಾನಕ್ ಸ್ವತಂತ್ರ ಪಿಯು ಕಾಲೇಜ್ ವಿದ್ಯಾರ್ಥಿಗಳಿಂದ ನಗರದಲ್ಲಿ ಸ್ವಚ್ಛತಾ ಜಾಗೃತಿ ರ್ಯಾಲಿ. ಮೌಂಟ್ ಅಬುದ ಅಂತಾರಾಷ್ಟ್ರೀಯ ಪತ್ರಕರ್ತರ ಸಮ್ಮೇಳನದಲ್ಲಿ ಪಾಲ್ಗೊಂಡವರಿಗೆ ಪ್ರಮಾಣ ಪತ್ರ ವಿತರಣೆ. ಇದುವರೆಗೂ ಸುದ್ದಿ ಕೊಟ್ಟಿರುವ ನಾನು ರವಿಕಾ ಸುಮಂತ್. ಮತ್ತೆ ಮುಂದಿನ ಸುದ್ದಿಯೊಂದಿಗೆ ಭೇಟಿಯಾಗೋಣ. ವಂದನೆಗಳು.